ಹಲೋ ಎವ್ರಿವಾನ್, ಕುಕಿಂಗ್ ಕ್ಯಾಂಪ್ ಬೈ ಅರ್ಚನಾಗೆ ನಿಮಗೆಲ್ಲ ಸ್ವಾಗತ. ಬನ್ನಿ, ನಿಮಗೆಲ್ಲ ಇವತ್ತೊಂದು ಒಳ್ಳೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಪ್ಲಾಟ್ಫಾರ್ಮ್ 65 ಅಂತ ಬ್ಯಾಂಗ್ಳೂರಲ್ಲಿ ಹೊಸದಾಗಿ ಓಪನ್ ಆಗಿರುವಂಥ ರೆಸ್ಟೋರೆಂಟ್ ಇದು. ಒಂದು ನಿಮಿಷ ನಿಮಗೆ ಎಂಟ್ರ್ ಆಗಿದ ತಕ್ಷಣ ನೀವು ರೆಸ್ಟೋರೆಂಟ್ಗೆ ಬಂದಿದ್ದೀರಾ, ಟ್ರೈನಲ್ಲಿ ಹತ್ತಿದ್ದೀರಾ ಅಂತ ಸರ್ಟನ್ ಆಗಿ ಕ್ವೆಶನ್ ಬರೋದಂತೂ ಗ್ಯಾರಂಟಿ. ಹೌದು, ಅಷ್ಟು ಚೆನ್ನಾಗಿ ಇಂಟೀರಿಯರ್ ಮಾಡಿರುವಂತಹ ರೆಸ್ಟೋರೆಂಟ್ ಇದು. ನೀವೇನೇ ಫುಡ್ ಆರ್ಡರ್ ಮಾಡ್ರಿ ಇಲ್ಲಿ ಅದು ಟಾಯ್ ಟ್ರೈನಲ್ಲಿ ಸರ್ವ್ ಮಾಡ್ತಾರೆ. ಹಾಗಾದರೆ ಬನ್ನಿ, ಈ ಹೋಟೆಲ್ನ ಸುತ್ತ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಇಲ್ಲಿ ಒಂದ್ ಟೇಬಲ್ಗೂ ಒಂದ್ ಊರ್ ಹೆಸರಿಟ್ಟಿದ್ದಾರೆ. ಲೈಕ್ ಹುಬ್ಳಿ, ಬೀದರ್, ಬ್ಯಾಂಗ್ಳೂರ್, ನ್ಯೂ ಡೆಲ್ಲಿ, ಆ ಥರ ಒಂದೊಂದು ಟೇಬಲ್ಗೂ ಒಂದೊಂದು ಹೆಸರಿಟ್ಟಿದ್ದಾರೆ. ಸೊ ನೀವೇನಾದರೂ ಫುಡ್ ಆರ್ಡರ್ ಮಾಡಿದ್ದನ್ನು ಕಿಚನಿಂದ ಡೈರೆಕ್ಟಾಗಿ ಆ ಟ್ರೇನಲ್ಲಿ ಇಟ್ಬಿಟ್ಟು ನಿಮ್ಮ ಟೇಬಲ್ಗೆ ಬರುತ್ತೆ. ಟೇಬಲ್ ಮಧ್ಯೆ ಟ್ರ್ಯಾಕ್ ಮಾಡಿದ್ದಾರೆ ಸೊ ದ್ಯಾಟ್ ಆ ಟ್ರೈನ್ ಬಂದ್ಬಿಟ್ಟು ನಿಮಗೆ ಸರ್ವ್ ಮಾಡುತ್ತೆ ಟೇಬಲ್ ಮೇಲೇ. ಸೊ ನೋಡ್ತಾ ಹೋಗೋಣ ಬನ್ನಿ. ತುಂಬ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂತಹ ರೆಸ್ಟೋರೆಂಟ್ ಇದು. ಮಕ್ಕಳಿಗೆಲ್ಲ ತುಂಬಾ ಇಷ್ಟವಾಗುವಂತಹ ಜಾಗ. ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು ಈ ರೆಸ್ಟೋರೆಂಟಲ್ಲಿ. ಈ ರೆಸ್ಟೋರೆಂಟು ಬನ್ನೇರ್ಘಟ್ಟ ರೋಡಲ್ಲಿ ಲೊಕೇಟೆಡ್ ಇದೆ. ಸೊ ಇಟ್ಸ್ ಜಸ್ಟ್ ಆಪೋಸಿಟ್ ಟು ಕ್ರೈಸ್ಟ್ ಯೂನಿವರ್ಸಿಟಿ ಹಾಗೂ ರಿಲಯನ್ಸ್ ಡಿಜಿಟಲ್ ಮೇಲ್ಗಡೆ ಇದೆ. ಸೊ ಇಟ್ಸ್ ಆನ್ 4th ಫ್ಲೋರ್. ನಿಮಗೆ ಮೀನಾಕ್ಷಿ ಮಾಲಿಂದ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಸೊ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿ, ಮೀನಾಕ್ಷಿ ಮಾಲ್ ಎಲ್ಲ ಕಾಣಿಸುತ್ತೆ. ಸೊ ಬನ್ನೇರ್ಘಟ್ಟ ರೋಡಲ್ಲೇ ಇದೆ. ನಿಮ್ಗೆ ಲೊಕೇಶನ್ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೀತೀನಿ. ಯಾವಾಗಲಾದರೂ ಫ್ಯಾಮಿಲಿ ಗ್ಯಾದರಿಂಗ್ ಇದ್ದಾಗ ಒಂದೊಳ್ಳೆ ಒಕೇಶನಲ್ಲಿ ನೀವು ಈ ರೆಸ್ಟೋರೆಂಟ್ಗೆ ಬಂದು ಟ್ರೈ ಮಾಡ್ಬೋದು. ಕ್ರೌಡ್ ಮಾತ್ರ ತುಂಬಾ ಇದೆ. ವೀಕೆಂಡ್ಸ್ ಹೋದರೆ ಎಸ್ಪೆಷಲಿ ನೀವು ಟೇಬಲ್ ಬುಕ್ ಮಾಡ್ಕೊಂಡು ಹೋಗೋದನ್ನು ಮರಿಬೇಡಿ, ಯಾಕಂದರೆ ವೇಟಿಂಗ್ ಟೈಮ್ ತುಂಬ ಇರುತ್ತೆ. ಸೊ ನಿಮಗೆ ಪ್ರೈವೇಟಾಗಿ ಇರಬೇಕು, ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಬೇಕಂದ್ರೆ ಒಂದು ದೊಡ್ಡ ಪ್ರೈವೇಟ್ ರೂಮೇ ಇದೆ. ಸೊ ಅದು ಸಹ ಯೂಸ್ ಮಾಡ್ಬೋದು. ನಾವು ಕುತ್ಕೊಂಡಿದ್ದು ಲೋಂಡಾ ಜಂಕ್ಷನ್ ಅಂತ. ಸೊ ಇಲ್ಲಿ ಒಬ್ಬೊಬ್ಬರಾಗೆ ಸೆಟ್ಲ್ ಆಗ್ತಾ ಇದ್ದೀವಿ. ಯಾರ್ಯಾರೆಲ್ಲ ಹೋಗಿದ್ವಿ, ಫುಡ್ ಹೇಗಿತ್ತು, ಏನೇನು ಆರ್ಡರ್ ಮಾಡಿದ್ವಿ ಅಂತ ನಾನು ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಾವು ನಮ್ಮ ಅಕ್ಕನ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಹಾಗೂ ನಮ್ಮ ಅಣ್ಣನ ಫ್ಯಾಮಿಲಿ ಹೋಗಿದ್ವಿ. ಸೊ ಇದು ನಮ್ಮ ಅಣ್ಣಂದು ರಾಖಿ ಟ್ರೀಟ್ ಇತ್ತು. ಸೊ ಅದಕ್ಕಾಗಿ ಅವರು ಈ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಒಂದೊಳ್ಳೆ ಅನುಭವ, ವೆರಿ ನೈಸ್ ಪ್ಲೇಸ್ ಆ್ಯಂಡ್ ನೈಸ್ ಟೈಮ್. ಸೂಪ್ನ ಟೇಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸೂಪ್ ಆದಮೇಲೆ ನಾವು ಆರ್ಡರ್ ಮಾಡಿದ್ದು ಸ್ಟಾರ್ಟರ್ಸ್ ಎಲ್ಲ ಒಂದೊಂದಾಗಿ ಟ್ರೈನಲ್ಲಿ ಬರ್ತಾ ಹೋಯ್ತು. ಸೊ ಮಕ್ಕಳಂತೂ ತುಂಬ ಖುಷಿಯಾಗಿದ್ರು. ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ಕಾಯ್ತಾ ಇದ್ರು ಆಲ್ರೆಡಿ. ಸೊ ಒಂದು ಟ್ರೈನ್ ಆದಮೇಲೆ ಅದು ಹೋದ್ಮೇಲೆ ಮತ್ತೆ ಒಂದು ಟ್ರೈನಲ್ಲಿ ನಾವು ಆರ್ಡರ್ ಮಾಡಿದ್ದೆಲ್ಲ ಬಂತು ಸ್ಟಾರ್ಟರ್ಸ್ ಎಲ್ಲ. ಸೊ ಇದು ತಿರಂಗ ಪನೀರ್ ಅಂತ. ನಾವು ಇಂಡಿಪೆಂಡೆನ್ಸ್ ಡೇ ಹಿಂದಿನ ದಿನ ಹೋಗಿದ್ರಿಂದ ವಿ ಹ್ಯಾಡ್ ಎ ಸ್ಪೆಷಲ್ ಮೆನು ಫಾರ್ ಇಂಡಿಪೆಂಡೆನ್ಸ್ ಡೇ. ಅದರಲ್ಲಿ ಎಲ್ಲ ಫ್ಲ್ಯಾಗ್ದು ಕಲರ್ಸ್ದೇ ಮೆನು ಇತ್ತು. ಟೇಸ್ಟ್ ವೈಸ್ ಕೇಳಿದ್ರೆ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನನ್ನ ಮಗಳು ಕೂಡ ರಿವ್ಯೂ ಕೊಡೋಕ್ಕೆ ಇಷ್ಟಪಡ್ತಾ ಇದ್ಲು. ಸೊ ಲಾಸ್ಟಲ್ಲಿ ಡೆಸರ್ಟ್ ಟೈಮ್. ದೇ ಹ್ಯಾವ್ ಎ ವೈಡ್ ವೆರೈಟಿ ಆಫ್ ಡೆಸರ್ಟ್ಸ್. ಆಲ್ ಟುಗೆದರ್ ಹೇಳಬೇಕಂದ್ರೆ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಕೊನೆಯಲ್ಲಿ ಒಂದು ಫ್ಯಾಮಿಲಿ ಫೋಟೋ. ನಾವಂತೂ ಇಲ್ಲಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಳ್ಳೆ ಊಟ ಮಾಡಿದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.